ನೋಡಿ ಈಗ ರೊಟ್ಟಿ ಎಲ್ಲ ತೆಗ್ದಿದ್ದಾಗಿದೆ. ಈಗ ಹುಳ ಇದೆ. ಹುಳನ ಈಗ ಮೋಹನ್ ಸರ್ ಕೈಗೆ ತೆಗಿತಿದ್ದಾರೆ. ನೋಡ್ಕೊಳ್ಳಿ ಈಗ. ಅಲ್ಲೇ ಅದಕ್ಕೆ ಹೆಂಗಾಗ್ತದಲ್ಲ ನೋಡು. ತೂತೈತಾ? ಏನಂತೆಪ್ಪ? ನೋಡಿ ಫಸ್ಟ್ ಮೋಹನ್ ಸರ್ ತಗೊಂತಿದ್ದಾರೆ, ಹುಳ ತಗೊಂತಿದ್ದಾರೆ ಈಗ. ನೋಡ್ತಾ ಇದ್ರ ಎಲ್ಲ ಹೆಂಗ್ ಹೋಗ್ತಾ ಇದೆ ನೋಡಿ. ನೋಡಿ ಎಲ್ಲ ಮೂಲೆಗೆ ಹೋಗ್ತಾ ಇದೆ. ನೀವು ರಾಣಿ ನೋಡ ಸಿಕ್ಕಿಲ್ಲ. ಸರ್ ಹೊಗೆ ಅಂದ್ರೆ ಬೇಕಾಗುತ್ತಾ? ಹೊಗೆ ಏನು ಬೇಡ, ಮೇಲೆ ಬಿಡ್ಲಿ ಇನ್ನೊಂದು ಹೆಚ್ಚು. ಅಂದ ಮೇಲೆ ರಾಣಿ ಬಂತು, ರಾಣಿ ಬಂತು. ಗೇಟ್ ಕೊಡೋಣ, ಗೇಟ್ ಕೊಡೋಣ. ರಾಣಿ ತೆಗಿ ಹೋಗಿದೆ ಈಗ. ಬೇಗ ನಾವು ಹಾಕಿರೋ ಬ್ಯಾಚಲ್ಲಿ ರಾಣಿ ಹೋಗಿದೆ, ನೋಡ್ತಾ ಇದ್ದೀರಾ? ಈಗ ನಾವು ಹಿಡ್ದಾಕಿರೋ ಬ್ಯಾಚಲ್ಲಿ ರಾಣಿ ಹೋಗಿದೆ, ನೀವೆಲ್ಲ ನೋಡ್ತಾ ಇದ್ದೀರಾ. ಈ ಕಡೆ ಮಾಡಿ ಸರ್. ನನಗೆ ಹಾಕಿರೋ ಬ್ಯಾಚಲ್ಲಿ ರಾಣಿ ಹೋಗಿದೆ, ಆದರೂ ಇನ್ನೊಂದ್ಸಲಿ ಹುಳುಗಳು ಹೋಗ್ಲಿ ಅಂತ ಕನ್ಫರ್ಮ್ ಆಗ್ತಿ. ಇನ್ನೊಂದು ರೌಂಡು ಅಲ್ಲಿ ಬಿಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಈ ಕಡೆ ಈಗ ನೋಡ್ತಾ ಇದ್ದೀರಾ, ಇದೇ ರೀತಿ ನೀವು ಮಾಡಿ. ಇಷ್ಟೇ, ಏನು ಕಚ್ಚೋದಿಲ್ಲ, ಸರಿನಾ? ಆರಾಮಾಗಿ ಈಗ ನೀವು ಹಿಂಗೆ ನೋಡ್ತಾ ಇರಿ. ಇನ್ನೊಂದು ಅರ್ಧ ಗಂಟೆಯಲ್ಲಿ ಇಲ್ಲಿರ್ತಕ್ಕಂಥ ಪ್ರತಿ ಹುಳುಗಳು ನಮ್ಮ ಬಾಕ್ಸ್ ಒಳಗಡೆ ಹೋಗಿರುತ್ತೆ. ನೋಡ್ತಾ ಇದ್ದೀರಾ? ನೀವು ಸ್ವಲ್ಪ ತೆಗಿತೀರಾ?